ಬ್ರೋ ನಿಮ್ಗೆ ಗೊತ್ತಾ ನಿಮ್ ಫೋನ್ ರಿಂಗ್ ಟೋನ್ ಒಂದೇ ಸಾಂಗ್ ಕೇಳಿ ಬೋರ್ ಆದ್ರೆ ಒಬ್ಬೊಬ್ರಿಗೆ ಒಂದೊಂದು ಸಾಂಗ್ ಇಡ್ಬೋದು. ಹೇಗೆ ಅಂತ ಹೇಳಿದ್ರೆ ನಿಮ್ ಫ್ರೆಂಡ್ ಫೋನ್ ಮಾಡಿದ್ರೆ ಬೇರೆ ರಿಂಗ್ ಟೋನ್ ಕೇಳಿಸುತ್ತೆ, ನಿಮ್ಮ ಅಪ್ಪ ಫೋನ್ ಮಾಡಿದ್ರೆ ಬೇರೆ ರಿಂಗ್ ಟೋನ್ ಕೇಳಿಸುತ್ತೆ, ನಿಮ್ಮ ಅಮ್ಮ ಫೋನ್ ಮಾಡಿದ್ರೆ ಬೇರೆ ರಿಂಗ್ ಟೋನ್ ಕೇಳಿಸುತ್ತೆ. ಏನಿಲ್ಲ, ಫಸ್ಟ್ ಫೋನ್ ಕಾಲ್ ಓಪನ್ ಮಾಡ್ಕೊಂಡು ಅಲ್ಲಿ 3 ಡಾಟ್ಸ್ ನ ಕ್ಲಿಕ್ ಮಾಡ್ಕೊಂಡು ಸೆಟ್ಟಿಂಗ್ಸ್ ಗೆ ಹೋಗಿ ಹಂಗೆ ಸ್ವಲ್ಪ ಕೆಳಗಡೆ ಹೋದ್ರೆ ಕಾಂಟೆಂಟ್ ರಿಂಗ್ ಟೋನ್ ನ ಕ್ಲಿಕ್ ಮಾಡ್ಕೊಂಡು ಈಗ ಇಲ್ಲಿ ನಿಂಗೆ ಇಷ್ಟ ಆದವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿನ ಯಾವ್ದಾದ್ರು ಸಾಂಗ್ ನ ಸೆಲೆಕ್ಟ್ ಮಾಡ್ಕೋ. ಇಲ್ಲ ಅಂದ್ರೆ ಇನ್ಬಿಲ್ಟ್ ಆಗಿರೋ ಸಾಂಗ್ ನ ಕೂಡ ಹಾಕೋಬಹುದು. ಈಗ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇರೋರು ಎಲ್ಲರಿಗೂ ಬೇರೆ ಬೇರೆ ರಿಂಗ್ ಟೋನ್ ಕೆಲ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮ್ ಫ್ರೆಂಡ್ಸ್ ಶೇರ್ ಮಾಡಿ, ಅವರು ಇದೇ ತರ ರಿಂಗ್ ಟೋನ್ ಇಟ್ಕೊಳ್ಳಿ. ಹಾಗೆ ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕು ಅಂದ್ರೆ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ.